ಹಲೋ ನಮಸ್ಕಾರ. ಬೆಂಗಳೂರು ಬೋನಟ್ ಡೆಂಟಾಗಿ, ಬಂಪರ್ ಕಟ್ಟಾಗಿ, ಫೋಗ್ಲೈಟ್ ಕಟ್ಟಾಗಿತ್ತು, ಫೆಂಡರಲ್ಲಿ ಡೆಂಟ್ ಇತ್ತು, ಡೋರಲ್ಲಿ ಸ್ಕ್ರಾಚ್ ಇತ್ತು, ಬಂಪರಲ್ಲಿ ಸ್ಕ್ರಾಚ್ ಇತ್ತು, ಡಿಕ್ಕಿಯಲ್ಲಿ ಡೆಂಟ್ ಆಗಿತ್ತು. ಕ್ಲೀನಾಗಿ ಡೆಂಟ್ ಎಲ್ಲ ರೆಡಿ ಮಾಡಿಬಿಟ್ಟು, ಪಟ್ಟಿ ವರ್ಕ್ ಮಾಡಿಬಿಟ್ಟು, ಬಂಪರ್ ರಿಪೇರ್ ಮಾಡಿಬಿಟ್ಟು, ಪಟ್ಟಿ ವರ್ಕ್ ಮಾಡಿಬಿಟ್ಟು, ಕ್ಲೀನಾಗಿ ಪೇಂಟ್ ಮ್ಯಾಚಿಂಗ್ ಮಾಡಿ ತಗೊಂಬಂದು ಪೇಂಟ್ ಮಾಡಿಕೊಟ್ಟಿದ್ವಿ. ಇದೇ ಥರ ನಿಮ್ಮ ಕಾರಲ್ಲಿ ಡೆಂಟ್ ಇದ್ದರೆ, ಯಾವ ಥರ ಡ್ಯಾಮೇಜ್ ಇದ್ದರೆ, ಯಾವ ಥರನೂ ಸ್ಕ್ರಾಚ್ ಇದ್ದರೆ ಕಾಲ್ ಮಾಡಿ. ಬೆಂಗಳೂರು ಆಲ್ ಓವರ್ ಸರ್ವಿಸ್ಸು, ಮನೆ ಹತ್ರನೇ ಬಂದು ಕಾರ್ ಕ್ಲೀನಾಗಿ ರೆಡಿ ಮಾಡಿಕೊಡ್ತೀವಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.